ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಚಳಿಗಾಲ ಆರಂಭವಾದ ಮೇಲೆ ಹಾವುಗಳು ಸಾಧ್ಯವಾದಷ್ಟು ಬೆಚ್ಚನೆಯ ಜಾಗವನ್ನು ಹುಡುಕ್ತವೆ. ಇದು ಈ ಘಟನೆ ನಡೆದಿರತಕ್ಕಂಥದ್ದು ಶಿವಮೊಗ್ಗದಲ್ಲಿ. ಶಿವಮೊಗ್ಗದ ನಿವಾಸಿಯೊಬ್ಬರ ಹೋಂಡಾ ಆ್ಯಕ್ಟಿವಾ ಬೈಕ್ನಲ್ಲಿ ಹಾವೊಂದು ಸೇರಿಕೊಂಡಿದೆ. ಅವರು ಬೈಕನ್ನು ಸ್ಟಾರ್ಟ್ ಮಾಡಲು ಹೋದಾಗ ಅವರಿಗೆ ಏನೋ ಒಂದು ಶಬ್ದ ಕೇಳಿಸಿದೆ, ಅಥವಾ ಏನೋ ಒಂದು ವಸ್ತು ಚಲಿಸಿದ ಹಾಗೆ ಕೇಳಿಸಿದೆ. ಅದನ್ನು ಅವರು ಗಮನಿಸಿ ನೋಡಿದಾಗ ಅವರ ಹೋಂಡಾ ಆ್ಯಕ್ಟಿವಾ ಗಾಡಿಯಲ್ಲಿ ಹಾವೊಂದು ನುಸುಳಿರೋದು ಅವರಿಗೆ ಕಂಡು ಬಂದಿದೆ. ತಕ್ಷಣ ಅವರು ಗಾಡಿಯಿಂದ ದೂರ ಸರಿದಿದ್ದಾರೆ. ಹಾಗೆಯೇ ಶಿವಮೊಗ್ಗದ ಪ್ರಖ್ಯಾತ ಹಾವು ಉರಗ ತಜ್ಞ ಸ್ನೇಕ್ ಕಿರಣ್ ಅವರಿಗೆ ಫೋನನ್ನು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಕೆಲ ದೂರದ ಇದ್ದ ಅವರು ಸ್ನೇಕ್ ಕಿರಣ್ ಅವರು ತಕ್ಷಣ ಅಲ್ಲಿಗೆ ದೌಡಾಯಿಸಿದ್ದಾರೆ. ಇನ್ನು ಹೋಂಡಾ ಆ್ಯಕ್ಟಿವಾ ಗಾಡಿಯನ್ನು ಅದೇಗೋ ಮಾಡಿ ಗ್ಯಾರೇಜ್ನವರಿಗೆ ತೆಗೆದುಕೊಂಡು ಬಂದಿದ್ದಾರೆ. ಅಲ್ಲಿ ಬಂದಾಗ ಹೋಂಡಾ ಆ್ಯಕ್ಟಿವಾ ಗಾಡಿಯ ಪ್ರತಿಯೊಂದು ಪಾರ್ಟ್ಸನ್ನು ಬಿಚ್ಚಿ ಇಡಲಾಗಿದೆ. ಇನ್ನು ಹಾವು ಅದನ್ನು ಪಾರ್ಟ್ಸ್ ಹೇಗೆ ಬಿಚ್ಚುತ್ತಾರೋ ಹಾಗೆ ಒಳಗೆ ನುಸುಳಿಕೊಳ್ಳಲು ಆರಂಭ ಮಾಡಿದೆ. ಏನೋ ಸ್ನೇಕ್ ಕಿರಣ್ ಆದ ಹಾವನ್ನು ಹಾವಿನ ಇರುವಿಕೆಯನ್ನು ತಕ್ಷಣ ಎಲ್ಲಿದೆ ಅನ್ನೋದನ್ನು ಮನದಟ್ಟು ಮಾಡಿಕೊಂಡು ತಮ್ಮ ಮೊಬೈಲ್ನಲ್ಲಿ ವಿಡಿಯೋವನ್ನು ಮಾಡಿಕೊಂಡಿದ್ದಾರೆ. ಅದು ಇರುವ ಸ್ಥಳವನ್ನು ಗುರುತಿಸಿ ಅದೇ ಸ್ಥಳದಲ್ಲಿ ಅವರು ಆ ಹಾವನ್ನು ಹಿಡಿಯಲು ಹೋದಾಗ ತಕ್ಷಣ ಅಲ್ಲಿಂದ ಹಾವು ಮತ್ತೆ ಪುನಃ ಚಲಿಸಿ ಬೇರೊಂದು ಜಾಗದಲ್ಲಿ ಹೋಗಿ ಅಡಗಿ ಕೂತಿದೆ. ಇನ್ನು ಅವರು ಆ ಹಾವನ್ನು ಯಾವಾಗ ಅದನ್ನು ಹಿಡಿಯಲು ಹೋಗ್ತಾರೋ ಅಲ್ಲಿಂದ ಜಾರಿ ಪುನಃ ಬೇರೆ ಜಾಗದಲ್ಲಿ ಹೋಗಿ ಹಾವು ಅಡಗಿ ಕುಳಿಯಲು ಆರಂಭ ಮಾಡಿದೆ. ಇನ್ನು ಸಾಕಷ್ಟು ಜನ ಅದನ್ನು ನೋಡಲು ಸುತ್ತುವರೆದಿದ್ದಾರೆ. ಈ ಒಂದು ಶಬ್ದಕ್ಕೂ ಕೂಡ ಹಾವು ಗಲಿಬಿಲಿಗೊಂಡಿದೆ ಅಂತಲೇ ಹೇಳ್ಬೋದು. ಇನ್ನು ಸ್ನೇಕ್ ಕಿರಣ್ ತಮ್ಮ ಎಂದಿನ ಕಾಯಕದಂತೆ ಹಾವನ್ನು ಹಿಡಿಯಲು ಬಹಳ ಚಾಣಾಕ್ಷಣದಿಂದ ಮುಂದುವರೆದಿದ್ದಾರೆ. ಇನ್ನು ಹೋಂಡಾ ಆ್ಯಕ್ಟಿವಾ ಗಾಡಿಯ ಎಲ್ಲ ಪಾರ್ಟ್ಗಳನ್ನು ಒಂದೊಂದಾಗಿ ಬಾಡಿಯ ಪಾರ್ಟ್ಗಳನ್ನು ಬಿಚ್ಚಲಾಗಿದೆ. ಆ ಸಂದರ್ಭದಲ್ಲಿ ಹಾವು ಒಮ್ಮೆ ಅದರ ಹಿಂಭಾಗದಿಂದ ಕಾಣಿಸಿಕೊಂಡರೆ ಇನ್ನೊಮ್ಮೆ ಅದರ ಮುಂಭಾಗದಲ್ಲಿ ಬಂದು ಇಣುಕಿಕೊಂಡಿದೆ. ಕೊನೆಯದಾಗಿ ಸ್ನೇಕ್ ಕಿರಣ್ ಅವರು ಹಾವನ್ನು ಹಿಡಿದಿದ್ದಾರೆ. ಇನ್ನು ವೀಕ್ಷಕರೇ, ಆದಷ್ಟು ಈ ಒಂದು ಚಳಿಗಾಲದಲ್ಲಿ ಹಾವುಗಳು ಬೆಚ್ಚನೆಯ ಜಾಗವನ್ನು ಹುಡುಕ್ತವೆ. ಇದು ಇವತ್ತು ನಡೆದಿರತಕ್ಕಂಥದ್ದು ಶಿವಮೊಗ್ಗದಲ್ಲಿ ನಡೆದಿರುವ ಘಟನೆ. ಇದು ಸ್ನೇಕ್ ಕಿರಣ್ ಈ ಹಾವನ್ನು ಇಂದು ಸೆರೆ ಹಿಡಿದಿದ್ದಾರೆ. ಹೆಂಗ್ ಬಂದ್ರೆ ಜಾಗ ಮಾಡ್ ವಿಷಯ ಇಲ್ಲ, ಹೆಚ್ಚಾಗಿ ವಿಡಿಯೋ ಯಾಕೆ ಮಾಡ್ತೀವಿ ಅಂದ್ರೆ ಎಲ್ಲಾ ಕಡೆ ಹಾವು ಬಂದಾಗ ಗಾಡಿ ಸ್ಟಾರ್ಟ್ ಮಾಡೋದು, ಬಿಸಿನೀರು ಹಾಕೋದು, ತಣ್ಣೀರು ಹಾಕೋದು, ಗಾಬರಿ ಮಾಡೋದು ಸ್ಟಾರ್ಟ್ ಮಾಡ್ತಾರೆ. ಆ ಪರಿಸ್ಥಿತಿಯಲ್ಲಿ ಹಾವಿಗೂ ತೊಂದರೆ ಆಗ್ಬೋದು, ಜನಕ್ಕೂ ತೊಂದರೆ ಆಗ್ಬೋದು. ನೀವು ಕೇರ ಹಾವು ಬರೀ ಗಾಡಿ ಯಾರು ಸರ್? ಸರ್ ಗಾಡಿ ಯಾರ್ದಿದ್ದು? ನಿಮ್ದೇನಾ? ಯಾವಾಗ ಸೇರ್ಕೊಂಡಿ ಸರ್? ಡಿಕ್ಕಿ ಓಪನ್ ಮಾಡಿದ್ರೆ ಬನ್ನಿ, ಏನ್ ಕೆಲಸ ಬರ್ರಿ? ಹೇಳಿ. ಓಪನ್ ಮಾಡಿದೆ, ಡಿಕ್ಕಿ ಓಪನ್ ಮಾಡಿದಾಗ ಅಲ್ಲಿತ್ತು. ಅವಾಗ ನೀವು ಕಾಲ್ ಮಾಡಿದ್ರೆ ಸ್ನೇಕ್ ಕಿರಣ್ ಅವರಿಗೆ ಕಾಲ್ ಮಾಡಿದ್ರೆ. ಸರ್ ಹೇಳಿ ಸರ್, ಯಾವ ತರ ರೆಸ್ಕ್ಯೂ ಹೇಗಿತ್ತು? ಜನಕ್ಕೂ ಕುತೂಹಲ, ಭಯನೂ ಇದೆ, ಭಕ್ತಿನೂ ಸಹ ಇದೆ. ಪರಿಸ್ಥಿತಿ ಹಾವು ಅಂದಾಗ ಎಲ್ಲರನ್ನು ರಕ್ಷಣೆ ಮಾಡಕ್ ಇದಾರೆ. ಹಿಡಿಯಂತ ಅವಕಾಶ ನಮಗೆ ಮಾಡಿಕೊಟ್ಟಿದ್ದಾರೆ ನಮ್ಮ ಶಿವಮೊಗ್ಗ ಜನತೆಯವರು. ಹೆಚ್ಚಾಗಿ ಇದು ಕೆರೆ ಹಾವಿನ ಮರಿ, ಹೆಚ್ಚಾಗಿ ಯಾವ ಟೈಮಲ್ಲಿ ಕಚ್ಚಿತು ಅಂತ ಹೇಳಕ್ಕಾಗಲ್ಲ, ಗೊತ್ತಿಲ್ಲ. ಹಿಡಿಬೇಡಿ, ಆಯ್ತಾ? ಥ್ಯಾಂಕ್ ಯು, ಒಳ್ಳೇದಾಗಿ. ಒಂದು ಪಾಠ
ಸರ್ ಹೇಳಿ ಸರ್, ರೆಸ್ಕ್ಯೂ ಇದೆ, ಯಾವ ತರ ಆಪರೇಷನ್ ಇತ್ತು ಮತ್ತೆ ಇಲ್ಲಿವರೆಗೆ ಎಷ್ಟು ರೆಸ್ಕ್ಯೂ ಮಾಡಿದ್ರಿ ಸರ್? ಅವುಗಳನ್ನ ಮೊದಲು ಕಂಡಾಗ ಹಿಡಿಯುವಂತ ಸಮಾಜದವರು, ಅರಣ್ಯ ಇಲಾಖೆಯವರು ಪ್ರತಿಯೊಂದು ಇಡೀ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ಕೇರ ಹಾವು, ರ್ಯಾಟ್ ಸ್ನಾಕ್. ಈಗ 15-18 ವರ್ಷದ ಮೇಲೆ ಆಯ್ತು ಆ ಬಿಡಕ್ಕಿರ್ದಿ. ಒಂದು 15,000 ಹೆಚ್ಚು ಹಾವುಗಳನ್ನು, ಹಲವಾರು ಜಾತಿ ಇದ್ದೀನಿ, 15-20 ಜಾತಿ ಹಾವುಗಳನ್ನು ಹಿಡಿದಿದ್ದೀನಿ. ಇದು ಕೆರೆ ಹಾವು, ವಿಷರಹಿತ ಹಾವು. ಇದರಲ್ಲಿ ಎರಡು ವೆರೈಟಿ ಕಲರ್ ಬರುತ್ತೆ, ಬ್ರೋನು ಮತ್ತು ಬ್ಲಾಕ್. ಇದು ಬ್ರೋನ್ ಕಲರ್ ಇದೆ. ಹೆಚ್ಚಾಗಿ ಗೊತ್ತಿಲ್ಲದೆ ಜನರು ಅದೆಲ್ಲ ಮನೇಲಿ ಹೊಡೆ ತಿಂತಾರೆ, ಮುಳ್ಳಿರೋ ತಿಂತಾರೆ, ಅವೆಲ್ಲ ಸುಳ್ಳು. ಪಾಪ ಹೆಚ್ಚಾಗಿ ಮನೆ ಸುತ್ತದ ಮುಸಲ ಹಾವುಗಳನ್ನು ಹೆಚ್ಚಾಗಿ ಕೆರೆಗಳು ತುಂಬ ಕಂಡಾಗ ಉದ್ದ ಕಾಣಿಸ್ತದೆ. ಆ ಬ್ರೋನ್ ಕಲರ್ ಕಂಡಾಗ ನಾಗರವನ್ನು ಸೇವಿಸ್ತಾ ಮಾಡ್ತಾರೆ. ಒಂದು ವರ್ಷಕ್ಕೆ 365 ಇಲಿಗಳು ತಿನ್ನುತ್ತೆ, ವರ್ಷದಲ್ಲಿ 2 ಸರಿ ಮರಿ ಮಾಡುತ್ತೆ. ಈ ಕೆರೆ ಜಾತಿ ಅಂದ್ರೆ ರೈತ ಸ್ನೇಹಿ ಅಂತ ಹೇಳ್ಬೋದು, ರೈತ ಮಿತ್ರ ಅಂತ ಹೇಳಿ, ರೈತ ಮಿತ್ರ, ಪರಿಸರ ಮಿತ್ರ, ರೈತರ ಮಿತ್ರ. ಹೆಚ್ಚಾಗಿ ಹಾವುಗಳನ್ನ ನಾವು ಹೊಡೆಯೋಕ್ಕಿಂತ ಹೆಚ್ಚು ಉಳಿಸುವಂತ ಅವಕಾಶ ಜನ ಮಾಡಿಕೊಟ್ಟಿದ್ದಾರೆ. ಥ್ಯಾಂಕ್ ಯು, ಒಳ್ಳೇದಾಗ್ಲಿ ಸ್ನೇಹ ಶಿವಮೊಗ್ಗ ಭಗವಂತ ಎಲ್ಲರಿಗೂ ಹಿಡಿಯಂತ ಅವಕಾಶ ಕೊಡಲಿ. ಅದನ್ನ ಕಂಡಾಗ ಉಳಿಸುವಂತ ಅವಕಾಶ ಇದ್ರೆ ಖಂಡಿತ ಸ್ನೇಹಿತರನ್ನ ಯಾವಾಗಲೂ ಓಟಿ ರೋಡಲ್ಲಿ ಬುಲೆಟ್ ಗ್ಯಾರೇಜ್ ಪಕ್ಕದಲ್ಲಿ ಮುರುಗಣ್ಣ ಬುಲೆಟ್ ಗ್ಯಾರೇಜ್ ಕುಶನ್ ಬೆಟ್ಟರು ಇದಾರೆ. ಬಹಳ ಆತ್ಮೀಯ ಫ್ರೆಂಡು, ಆತ್ಮೀಯ ಒಳ್ಳೆ ಕೆಲಸ ಇದ್ರು. ಹೆಚ್ಚಾಗಿ ಬುಲೆಟ್ ಗಳಿಂದ ಇರಲಿ ಪ್ರತಿಯೊಂದು ವೆಹಿಕಲ್ ಗೆ ಸೀಟ್ ಮಾಡ್ತೀವಿ, ಬಹಳ ವೆರಿ ನೈಸ್ ವರ್ಕ್. ಆದ್ರೆ ಇವತ್ತು ಹಾವನ್ನು ಹೆಚ್ಚುವಂತ ಅವಕಾಶ ಪಾಪ ಇವರು ಬಿಡಿಸುವಂತ ಅವಕಾಶ ಮಾಡಿಕೊಡ್ತಿದ್ದಾರೆ.